ಗಾಡಿ ತಗೊಂಡು ನೀವು ಪಾಲ್ಸಿಗೆ ಹೋಗುದಾ? ಎಲ್ಲಾರು ಬಿದ್ದು ಬಿದ್ದಾಗ ಯಾರು ಬರ್ಲಿಲ್ಲ. ಕೊಡು ಶಿವ ಕೈನಾ. ಏನು ಉಂಟಲ್ಲಿ ಅಂತ ಒಂದು ಕಲ್ಲಿನ ಮೇಲೆ ನೀರು ಬೀಳ್ತದ್ಯಪ್ಪ, ಅದನ್ನ ನೋಡಕ್ಕ. ಇದು ಕೊಡ್ಚಾದ್ರಿಗೆ ಹೋಗುತ್ತಂತೆ. ನಾವು ನೋಡಕ್ ಬಂದಿರೋದು ಫಾಲ್ಸ್. ವೇರ್ ಇಸ್ ಫಾಲ್ಸ್? ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಭಾರತ ಮಾತಾಡ್ತಾ ಇದ್ದೀನಿ. ವೆಲ್ಕಮ್ ಬ್ಯಾಕ್ ಟು ರೂಟ್ ರಿಮೆಂಬರ್ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಥ್ಯಾಂಕ್ ಯು ಸೊ ಮಚ್. ಇವತ್ತು ಡೇ ತ್ರೀ ಈ ಒಂದು ಬ್ಯೂಟಿಫುಲ್ ಪ್ಲೇಸಿಂದ ಹೊರಡುವಂಥ ಸಮಯ. ಸ್ವಲ್ಪ ಬೇಜಾರಾಗ್ತಾ ಇದೆ, ಯಾಕಂದರೆ ದಿಸ್ ಈಸ್ ಸೋ ಬ್ಯೂಟಿಫುಲ್ ಮ್ಯಾನ್. ಆ್ಯಂಡ್ ಇಲ್ಲಿಂದ ನಾವು ನೆಕ್ಸ್ಟು ಕೊಡ್ಚಾದ್ರಿ ಹೋಗ್ತಾ ಇದ್ದೀವಿ. ಬೈಕ್ಸ್ ಎಲ್ಲ ಇಲ್ಲಿದ್ದಾವೆ. ದಿಸ್ ಈಸ್ ದ ಪಾರ್ಕಿಂಗ್ ಲಾಟ್. ನನ್ನ ಗಾಡಿ ಅಲ್ಲಿದೆ ನೋಡಿ. ನಾನು ಫುಲ್ಲು ವಾಟರ್ಫಾಲ್ಸ್ ಎಲ್ಲ ನೋಡೋಕೆ ಹೋಗಿದ್ದಾಗ ಫುಲ್ಲು ಆಫ್ ರೋಡ್ ಇತ್ತು, ಫುಲ್ ಟರ್ಟ್ ಆಗಿತ್ತು. ಆದ್ದರಿಂದ ಇಲ್ಲಿ ಸ್ವಲ್ಪ ರಿವರ್ ಕ್ರಾಸಿಂಗ್ ಮಾಡಿಸಿ ಬೈಕ್ನ ಕ್ಲೀನ್ ಮಾಡಿದ್ದಾಯಿತು. ನಾನು ಇದೇ ಫಸ್ಟ್ ಟೈಮ್ ಕೊಡ್ಚಾದ್ರಿ ಕೂಡ ಹೋಗ್ತಾ ಇರೋದು. ಸೊ ಕೊಡ್ಚಾದ್ರಿ ಹೋಗಿ ಕೊಡ್ಚಾದ್ರಿಂದ ಶಿವಮೊಗ್ಗ ಸ್ಟೇ ಆಗ್ತಾಯಿದ್ದೀನಿ. ಯಾಕಂದರೆ ಒಂದೇ ದಿವಸ ಫುಲ್ಲು ಬೆಂಗಳೂರು ರೈಡ್ ಮಾಡೋದು ಬೇಡ, ತುಂಬ ಅಷ್ಟೊಂದೆಲ್ಲ ಸ್ಟ್ರೆಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ಐ ಆಮ್ ಗೋನ ಸ್ಟೇ ಅಟ್ ಶಿವಮೊಗ್ಗ ಫಾರ್ 1 ನೈಟ್ ಟುಡೇ. ಬಟ್ ಇಲ್ಲಿಂದ ಹೋಗಿ ಮನಸ್ಸಿಲ್ಲ ಗುರು. ಓಕೆ, ಇಲ್ಲಿ ಮತ್ತೊಂದು ಸಲ ಬರೋಣ. ಡಿಸೆಂಬರಲ್ಲಿ ಚೆನ್ನಾಗಿರುತ್ತಂತೆ ಈ ಒಂದು ಏರಿಯಾಗೆ ಬರೋದು. ನಾಗವಳ್ಳಿ ಅಂತ, ನನಗೆ ನಾಗವಳ್ಳಿ ಅಂದರೆ ಬರೀ ಆಪ್ತ ಮಿತ್ರ ನಾಗವಳ್ಳಿ ಅಷ್ಟೇ ಗ್ಯಾಪ್ಗೆ ಬರ್ತಾಯಿದ್ದಿದ್ದು. ನಾಗವಳ್ಳಿ ಅಂದ ತಕ್ಷಣ ನಾಗವಳ್ಳಿನ ಅಂದರೆ ನಾಗವಳ್ಳಿಗೆ ಏನಾದರೂ ಸಂಬಂಧ ಇದೆಯಾ ಹಂಗೆ ಹಿಂಗೆ ಅಂದ್ಬಿಟ್ಟು ಕೇಳಿದೆ ಅವನಿಗೆ. ಇಲ್ಲ, ಅದೇನು ಸಂಬಂಧನೇ ಇಲ್ಲ, ಇದು ಹಳ್ಳಿ ಹೆಸರು ನಾಗವಳ್ಳಿ ಅಂತ. ಫೆಲ್ಟ್ ಗುಡ್. ಹೊರಡೋಣ. ಅಣ್ಣವ್ರೆ, ಹಿಡ್ಲುಮನೆ ಫಾಲ್ಸು. ಹಿಡ್ಲುಮನೆ ಫಾಲ್ಸು ಅಲ್ಲಿ ಹಿಂದೆ ಒಂದು ರೋಡ್, ಮುಂದೆ ಹೋದ್ರೆ ಗೋರಿಕೆ ಅಂತ ರೋಡ್ ಇದೆ. ಓಕೆ, ರೈಟ್ಗೆ ಹೋಗ್ಬೇಕಾ? ಮುಂದೆ ಒಂದು ದೊಡ್ಡ ಮರ ಇದೆ. ಓಕೆ, ಅಲ್ಲೂ ರೈಟ್ ಹೋಗ್ಬೇಕು. ಅಲ್ಲೂ ರೈಟ್ಗೆ ಹೋಗ್ಬೇಕಾ? ಇಲ್ಲಿಂದ ಏನೋ ಒಂದು 100 ಮೀಟರ್ ಇದೆಯಾ? 100 ಮೀಟರ್, 1 ಕಿಲೋಮೀಟರ್ ಮೇಲೆ ಇದೆ. 1 ಕಿಲೋಮೀಟರ್ ಮೇಲೆ. ಹೌದಾ? ಹಿಡ್ಲುಮನೆ ಅಂತಾನೆ ಬೋರ್ಡ್ ಇದೆಯಾ? ಕೊಡ್ಚಾದ್ರಿಂದ ಬೋರ್ಡ್ ಹಾಕಿದಾರಲ್ಲ, ಆ ರೋಡ್ ಸೀದಾ ಹೋಗಿ ಅಲ್ಲೊಂದು ದೊಡ್ಡದೊಂದು ಮರ ಇದೆ. ಒಂದು ಸರ್ಕಲ್ ಬರುತ್ತೆ ಮುಂದುಗಡೆ ಹೋದ್ರೆ ಮೇಲೆ. ಅದೊಂದು 2 ಕಿಲೋಮೀಟರ್ ಹೋದ್ರೆ ಮೇಲೆ, 2 ಕಿಲೋಮೀಟರ್ ಹೋದ್ರೆ ಒಂದು ದೊಡ್ಡ ಮರ, ಅದು ಆ ರೋಡ್ ಹೋಗ್ಬೇಕು. ನೀವು ಬಾಯ್ಸ್, ನೀವು ಮುಂದೆ ಹೋಗಿ, ಮುಂದೆ ಹೋಗಿ ನಿಧಾನಿಗೆ ಹೋಗೋ ಮಚ್ಚ. ಇವತ್ತು ಅಂದ್ಕೊಂಡಿದ್ದು ಕೊಡ್ಚಾದ್ರಿ ಹೋಗೋಣ ಅಂತ, ಬಟ್ ಹಿಡ್ಲುಮನೆ ಫಾಲ್ಸ್ ಹೋಗ್ತಾ ಇದ್ದೀವಿ. ಕೊಡ್ಚಾದ್ರಿಯಲ್ಲಿ ಫುಲ್ಲು ಆಫ್ ರೋಡು ಇದೆ ಅಂತೆ. ಬೈಕಲ್ಲಿ ಹೋಗೋಕ್ಕಾಗಲ್ಲ, ಜೀಪಲ್ಲೇ ಹೋಗ್ಬೇಕಂತೆ. ಜೀಪಲ್ಲಿ ಹೋಗ್ಬೇಕಂದ್ರೆ 2,500 ಅಂತೆ. ನಮ್ಮ ಹತ್ರ ಅಷ್ಟು ಕ್ಯಾಶ್ ಇಲ್ಲ. ಫುಲ್ ಪಾಚಿ ಕಟ್ಟಿದೆ, ಹುಷಾರು. ಬಟನ್ ಟೈರೇ ಜಾರ್ತಾ ಇದೆ. ಏನು ಆನ್ ರೋಡ್ ಟೈರ್ ಅದು. ಬಿದ್ನಾ? ಓ, ಯಾರೋ ಬಂದರು. ಆರಾಮ ಜಾರ್ತಾ ಇದೆ, ಹುಷಾರು. ಅಣ್ಣ, ಹಿಡ್ಲುಮನೆ ಫಾಲ್ಸು ಆ ಕಡೆ ಹೋಗ್ಬೇಕಾ? ಈ ಕಡೆ ಅಲ್ಲಂತಪ್ಪ, ಆ ಕಡೆ ಅಂತೆ.
ನಡೆಯೋಕ್ಕೆ ಜಾರ್ತಾ ಇದೆ ಇದು. ಈಗ ಹಾಂ ನೀವು ಈ ಗಾಡಿ ತಗೊಂಡು ಇಲ್ಲಿಂದ ಫಾಲ್ಸ್ನವರೆಗೂ ಇದಕ್ಕಿಂತ 70ರಷ್ಟು ಖಂಡಮ್ ರೋಡ್. ಇದಕ್ಕಿಂತ ಖಂಡಮ್ ಕಂಡಮ್ಮ ಫುಲ್ ಕಂಡಮ್ ಅಂತಪ್ಪ. ಮುಂದೆ ಈ ಗಾಡಿ ತಗೊಂಡು ನೀವು ಫಾಲ್ಸಿಗೆ ಹೋಗುದಾ? ಎಲ್ಲಾರು ಬಿದ್ದು ಗಿದ್ದು ಕಾಲಿಗೆ ಕೈಗೆ ಪೆಟ್ಟು ಮಾಡ್ಕೊಂಡ್ರೆ ನಿಲ್ಸಿ ನಡ್ಕೊಂಡು ಹೋಗ್ಬೋದಾ? ನಡ್ಕೊಂಡು ಹೋಗು. ನಡ್ಕೊಂಡು ಹೋದ್ರೆ ಬಿದ್ರೆ ಏನಾಗಲ್ಲ. ಗಾಡಿಯಲ್ಲಿ ನಡ್ಕೊಂಡು ಹೋಗಿ ಬಿಡಿದ್ರೆ ಹೆಡೆ ಕೊಡ್ಕೊತೀರಾ? ಅಲ್ಲ ಮತ್ತೆ ನಡ್ಕೊಂಡು ಅಲ್ಲಿ ಒಂದು ಕೆಲಸ ಮಾಡಿ, ಒಂದು ಮನೆ ಉಂಟಲ್ಲ, ಆ ಮನೆ ಎದುರುಗಡೆ ಅದ್ರ ಒಳಗಡೆ ಗೇಟಿನ ಒಳಗಡೆ ಅಂತಾನೆ ಬೈಕ್ ಎಲ್ಲ ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇರಿ ಹುಡುಗರು, ನಿಮಗೆ ಏನು ತೊಂದರೆ ಇಲ್ಲ. ಎಷ್ಟು ದೂರ ಇದೆ? ಒಂದು 3 ಕಿಲೋಮೀಟರ್ ಆಗ್ಬೋದು. ಓಯ್ ಅಲ್ಲೊಂದು ಮನೆ ಇಲ್ವಾ? ಹೋಗೋಣ, ನಡಿಬೋದು. ಈ ನನ್ನ ಮಗ ಕಾಲು ನೋವು ಅಂತ ರಾತ್ರಿ ಎಲ್ಲ ಎಲ್ಲಿಂದ ಬಂದ್ರಿ? ಬೆಂಗಳೂರು, ಮೈಸೂರು, ಚನ್ನಗಿರಿ, ಶಿವಮೊಗ್ಗ ಹಾಂ, ಎಲ್ಲೆಲ್ಲ ತಲುಪಿ ಹಾಕೊಂಡಿದ್ದೀರಿ. ನೀವು ಮುಂದೆ ಹೋದ್ರೆ ನೀವು ಫಾಲ್ಸಲ್ಲಿ ಏನು ನೋಡ್ತೀರಿ? ಏನು ನೋಡೋದು? ಏನು ಉಂಟಲ್ಲಿ? ನಾನು ಹೇಳ್ತೀನಪ್ಪ, ಏನು ಉಂಟಲ್ಲಿ ಅಂತ. ಒಂದು ಕಲ್ಲಿನ ಮೇಲೆ ನೀರು ಬೀಳ್ತದೆಯಪ್ಪ, ಅದನ್ನು ನೋಡಕ್ಕ. ನೀವು ಕೊಲ್ಲೂರಿಗೆ ಹೋಗಿ, ಕೊಡ್ಚಾದ್ರಿಗೆ ಹೋಗಿ, ಸಿಗಂದೂರಿಗೆ ಹೋಗಿ, ಓಕೆ. ಈ ಫಾಲ್ಸಿಗೆ ಹೋಗ್ತೀರಲ್ಲ ಈ ಬೈಕ್ನೆಲ್ಲ ತಗೊಂಡ, ಅಲ್ಲಿ ಹಿಂಗೆ ಬಂದ್ರೆ ನೀನು ಅಲ್ಲಿ ಹೋಗ್ತೀಯ, ಗಾಡಿ ನಿನ್ನ ಕೈಗೆ ಸಿಕ್ಕನಿಲ್ಲ. ನೀವು ಹೋಗಿ ಫಾಲ್ಸಿಗೆ ಹೋಗ್ತೀರ? ನಿಮ್ಗೆ ಬುದ್ಧಿ ಉಂಟಾ ನಿಮಗೆ? ಇಲ್ಲಿಂದ ಕೊಲ್ಲೂರು ಎಷ್ಟಾಗುತ್ತೆ ಸರ್? ಕೊಲ್ಲೂರು ಅಂದರೆ ನಿಟ್ಟೂರು ಗೊತ್ತಾ ನಿಮಗೆ? ನಿಟ್ಟೂರಿಗೆ ಹೋಗಿದ್ರಾ? ಈಗ ನಿಟ್ಟೂರಿಗೆ ಹೋದ್ರಾ? ನಿಟ್ಟೂರಿಂದ 27 ಕಿಲೋಮೀಟರ್. ಅದೆಲ್ಲ ಮೈನ್ ರೂಟ್ ಬಿಡು, ಕಣ್ಮುಚ್ಚಿ ಹೋಗ್ಬೋದು, ಎಷ್ಟೊತ್ತಿಗೆ ಹೋಗ್ಬೋದು. ನೀವು ಇಲ್ಲಿಂದ ಕೊಲ್ಲೂರಿಗೆ ಹೋಗರಾ? ನಾವು ಇಲ್ಲಿಂದ ಶಿವಮೊಗ್ಗ ಹೋಗ್ಬೇಕು. ಹಾಂ, ಆನ್ ದ ವೇ ಯಾವ್ದಾದ್ರು ಪ್ಲೇಸಸ್ ಇದ್ರೆ ನೋಡ್ಕೊಂಡು ಹೋಗೋಣ. ಕೊಲ್ಲೂರಿಗೆ ಹೋಗಿ ನೋಡ್ಕೊಂಡು ಹೋಗಿ. ಕೊಲ್ಲೂರಲ್ಲಿ ಏನಿದೆ? ಕೊಲ್ಲೂರು ಭಾರಿ ದೊಡ್ಡ ದೇವಸ್ಥಾನ, ಭಾರಿ ಅಂದರೆ ಭಾರಿ. ಎಷ್ಟೊತ್ತಿಗೂ ಆ ಪ್ಲೇಸ್ನಲ್ಲಿ 1000 ಜನ ಎಷ್ಟೊತ್ತಿಗೂ ಇರ್ತಾರೆ. ಹೊರಗಡೆ ಅವು ಊರವರು 100-200 ಮನೆ ಇದೆ ಬಿಡು. ಅಂಗಡಿ, ಹೋಟ್ಲು, ಮತ್ತೊಂದು ಇನ್ನೊಂದು ಲಾಡ್ಜಿಂಗ್ ಗಿಡ್ಜಿಂಗ್ ಬೇಜಾನುಂಟು, ಅದು ಬೇಡ ಬಿಡು. ಆದರೆ 100 ಜನ ಇರ್ತಾರೆ. ಒಳ್ಳೆ ದೇವಸ್ಥಾನ, ಹೋಗಿ ಸಂದರ್ಶನ ಮಾಡ್ಕೊಂಡು ಹೋಗಿ ವಾಪಸ್ ಮೈನ್ ರೋಡು. ನೀವು ಕೊಲ್ಲೂರಿಂದ 7 ಗಂಟೆಗೆ ಹೊರಟರು ಆರಾಮ್ ಹೋಗ್ತೀವಿ. ನಾವು ಕೊಡ್ಚಾದ್ರಿ ಹೋಗೋಣ ಅಂತ ಬಂದ್ವಿ, ಅಲ್ಲೂ ಬಿಡಲ್ವಂತಲ್ಲ ಈಗ? ಬಿಡಲ್ಲ ಅಲ್ಲಿ ಗೇಟು, ನೀವು ಬಿಡಲ್ಲ ಅಲ್ಲಿ. ಅದಕ್ಕೆ ಈ ಫಾಲ್ಸ್ ನೋಡೋಣ ಅಂದ್ರೆ ಈ ಫಾಲ್ಸಿಗೆ ನಿಮ್ಮ ಇಷ್ಟ, ನಾನೇನು ತಡೆ ಹಾಕೋದಿಲ್ಲ. ಕಡೆಗೆ ನೀವು ಹೋಗೋದು, ನಾವು ತಡೆ ಹಾಕೋದು, ಅಲ್ಲೆಲ್ಲರೂ ಬಿದ್ದುಕೊಳ್ಳೋದು. ಅವರು ಎಲ್ಲಿ ಆ ಭಟ್ರು ಬಂದು ನಮ್ಮ ತಲೆ ತಿಂದು ನಾನು ಬಿದ್ದೆ, ಇವನೇ ಹೇಳ್ತಾನೆ. ಯಾಕೋ ಹೇಳ್ತಿಯಲ್ಲ ನಿಲ್ಲ? ತಮಾಷೆ ಮಾಡಿದೆ ತಮ್ಮ. ತಮಾಷೆ ಹೇಳಿ, ಬೇಜಾರಾಗ್ಬೇಡಲ್ಲಪ್ಪ. ನೀವೇನು ಮಾಡ್ತೀರಿ ನೋಡಿ ಅಣ್ಣ. ಇವನಿಗೆ ಬೈರಿ, ಇವ್ನಿಗೆ ಹೇಳ್ತೀನಿ ನೋಡಿ. ಟೈರ್ ಹಿಂದೆಗಡೆ ಎಲ್ಲ ಎಗರ್ಸ್ಕೊಂಡು, ಬ್ಯಾಗ್ ಹಿಂದೆಗಡೆ ಎಲ್ಲ ಎಗರ್ಸ್ಕೊಂಡು. ನಿನ್ಗೆ ಅದಕ್ಕೆ ಮಗ ಸಿಂಗಲ್ ಆಗಿರೋದು, ಹುಡುಗಿ ಸಿಗ್ತಾ ಇಲ್ಲ ಇದಕ್ಕೆ. ಬ್ರೋ ನಿಧಾನ ಗಾಡಿ ಓಡಿಸಿ ಹೇಳ್ತೀನಿ. ಇಲ್ಲ ನಾನು ಹೇಳ್ತೀನಿ, ಕೇಳಲ್ಲ ಅವರು. ಏನಾಗಿದೆ ಜಾರ್ತದೆ, ಮತ್ತೇನಿಲ್ಲ. ಅಲ್ಲಿ ಹಂಗಲ್ಲ, ಈ ವಜ್ರು ಹಣ್ಣು ಟೈರ್ ಮುಳುಗಲ್ಲಿವರೆಗೂ ವಜ್ರು ಹುಕ್ಕೊಂಡು. ಓಕೆ, ರೋಡ್ ಚೆನ್ನಾಗೈತಾ? ಗಾಡಿ ಹೋಗುತ್ತಾ? ನೋಡ್ದಾ? ಅಜ್ಜಿ ಮಾತು ಕೇಳೋದ, ತಾತನ ಮಾತು ಕೇಳೋದ? ಹಾಂ, ಅಜ್ಜಿ ಮಾತೇ ಕೇಳೋಣ ನಾವು. ಲೇಡೀಸ್ ಆರ್ ಆಲ್ವೇಸ್ ರೈಟ್. ತಾತ ಮಸ್ತಾಗಿ ಹೇಳೋದಲ್ಲ, ಏನು ಬಂಡೆಯಿಂದ ಒಂಚೂರು ನೀರು ಬೀಳ್ತಾ ಇರ್ತದಪ್ಪ, ಅದನ್ನ ನೋಡೋಕೆ ಇಲ್ಲಿ ಗಂಟೆ ಬಂದಿದ್ದೀರಾ ಅಂತ. ಹಾಂ, ಒಳ್ಳೇದಕ್ಕೆ ಹೇಳೋದು. ಬಟ್ ನಾವು ಕೇಳೋರಲ್ವಲ್ಲ. ವಿ ಆರ್ ಬ್ಯಾಕ್ ಬೆಂಚರ್ಸ್. ಯಾವ್ದು ಮಾಡಬೇಡಿ ಅಂತಾರೋ ಅದೇ ಮಾಡೋದು ನಾವು. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಬರ್ತೀನಿ ರೀ. ಲೇ, ನಾನೇನಾದರೂ ಬಿದ್ದರೆ ಬಂದು ಎತ್ತರೋ, ಆಮೇಲೆ ನಾನು ಡೈಲಾಗ್ ಹೊಡಿಬೇಕಾಗುತ್ತೆ, ಬಿದ್ದಾಗ ಯಾರೂ ಬರಲಿಲ್ಲ ಅಂತ. ಓಕೆ, ಬಂಡ್ರೋ ಬಿದ್ದಾಗ ಯಾರೂ ಬರಲಿಲ್ಲ ಅಂತ ಡೈಲಾಗ್ ಹೊಡೆದಿದ್ದೆ, ಬಿದ್ದೋದ್ನಲ್ಲೋ.
ಇರೋ ಟ್ರೈ ಮಾಡೋಣ. ಇಲ್ಲ, ಡ್ಯಾನ್ಸಿಂಗ್ ಆಡ್ತೈತೆ. ಹೋಗೋ ಮಚ್ಚ, ನೋಡೋಣ ಎಲ್ಲಿ ಗಂಟ ಹೋಗ್ತೀಯಾ. ಹೋಗ ಏನು ಸ್ಲಿಪ್ಪರ್ ಇದೆ ಗುರು, ಇದು ಮಾತ್ರ. ದಾವಣಗೆರೆ ವಾಯ್ಸ್ ಇಲ್ಲೇ ಬೈಕ್ ಪಾರ್ಕ್ ಮಾಡಿರೋದು. ಇಲ್ಲಿಂದ ನಟರಾಜ ಸರ್ವಿಸ್ ಸ್ಟಾರ್ಟ್ಸ್. ಅರ್ಧ ಕಿಲೋಮೀಟ್ರಾ? ಹಾಫ್ ಆನ್ ಅವರಾ? 10 ಮಿನಿಟ್ಸು, ಹಾಫ್ ಕಿಲೋಮೀಟ್ರು. ಓಕೆ ಓಕೆ. ವೈಲ್ಡ್ ಲೈಫ್ ಸ್ಯಾಂಚುರಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಎಂಟ್ರಿ ಫೀಸು 100 ರೂಪೀಸ್ ಅಂತಪ್ಪ. ಹೌದಾ? ಹೌದು. ಏನು ಮಚ್ಚ, ಇಟ್ಲು ಮನೆ ಅಂತ ಯಾಕೆ ಅಲ್ಲಿ ಕರೆಯೋದು? ಹೇಳು ಮಗ. ಮನೆಯಿಂದನೇ ಫಾಲ್ಸ್ ಐತೆ ಮಚ್ಚ, ಅದಕ್ಕೆ ಇಟ್ಲು ಮನೆ ಫಾಲ್ಸ್ ಅಂತ ನಾನು ಅನ್ಕೊಂಡಿದ್ದೀನಿ. ನಿಂಗೆ ಗೊತ್ತಿಲ್ಲ ಮಚ್ಚ. ಮಗ ಕ್ಯಾಮ್ರಾ ಮುಖ ತೋರಿಸ್ಬಿಡ, ಇವನೇ ಅದನ್ನ ಹೇಳಿದ್ದು. ಗದ್ದೆ ಒಳಗಂದ ಹೋಗ್ಬೇಕಾ? ತಾತ ಮಾತು ಕೇಳಿದಿದ್ರೆ ಬರೋಕ್ಕಾಗ್ತಾ ಇರಲಿಲ್ಲ. ಡಿಮೋಟಿವೇಟ್ ಮಾಡಿಬಿಟ್ರು ತಾತ. ಅಜ್ಜಿ ಮಾತನ್ನ ಕೇಳಬೇಕು. ಆಹಾ ಲೇ ಬಾರೋ, ಯಾಕೋ ಪಿಕ್ಕ ಪಾಪ. ಏಯ್ ಒಳಗಡೆ ಬೆಂದು ಹೋಗ್ತಾ ಇದೀನಿ ಕಣ. ಏನು 3 ಒಳಗಡೆ ಲೈನರು, ಅದ್ರ ಮೇಲೆ ಜಾಕೆಟು, ರೈಡಿಂಗ್ ಪ್ಯಾಂಟು, ಅದ್ರ ಮೇಲೆ ರೈನ್ ಕೋಟ್ ಲೇಯರು. ಅಯ್ಯಪ್ಪ, ದೊಡ್ಡವರು ಅಂತ ಇವರಿಂದ ಬಂದರೆ ಫಾಲ್ಸ್ ತೋರಿಸ್ತೀನಿ ಅಂತ ಕರ್ಕೊಂಬಂದು ಫಾಲ್ಸ್ ಮಾತಾಡ್ತಾ ಇದ್ದಾರೆ. ಏನು ರೈಮಿಂಗು ಇದು ಕೊಡ್ಚಾದ್ರಿಗೆ ಹೋಗುತ್ತಂತೆ. ನಾವು ನೋಡಕ್ ಬಂದಿರೋದು ಫಾಲ್ಸ್. ವೇರ್ ಇಸ್ ಫಾಲ್ಸ್? ಮೊದಲೇ ಎಂಟ್ರಿ ಫೀಲ್ಸೇನೆ ಟ್ರೆಕ್ಕಿಂಗ್ ಮಾಡ್ತೀನಿ. ಸ್ವಲ್ಪ ಟ್ರೆಕ್ ಮಾಡ್ಬಿಟ್ಟಿದ್ರೆ ಮೈಯಲ್ಲೇ ಹರಿಯೋದು ನನ್ನ ಫಾಲ್ಸ್. ಸುರಿತಾ ಇದೆ ನೋಡು. ಚೆನ್ನಾಗಿದ್ಯಾ ಮೇಲ್ಗಡೆ? ಫುಲ್ಲು ಜಾರುತ್ತಿದ್ದು. ಕೊಡು ಶಿವ ಕೈನ. ಲೇ ಮಗಧೀರದಲ್ಲಿ ಕೈಗಳು ಇದಾಗುತ್ತಲ್ಲ, ಮ್ಯಾಜಿಕ್ ಹಂಗಾಗೋ ಥರ ಐತೆ. ಒಳ್ಳೆ ಕಥೆ ಇತ್ತು ನಿಮ್ಮದು. ಇದು 2ನೇ ವಾಟರ್ ಫಾಲ್ಸು ಎಂಟ್ರಿಯಿಂದ. ಸೊ 3ನೇ ವಾಟರ್ ಫಾಲ್ಸೇ ಹಿಡ್ಲುಮನೆ ವಾಟರ್ ಫಾಲ್ಸು, ದ ಹೈಯೆಸ್ಟ್ ವಾಟರ್ ಫಾಲ್ಸು ಅಂದರೆ ಈ ಒಂದು ವಾಟರ್ ಫಾಲ್ಸ್ ಸೆಗ್ಮೆಂಟಲ್ಲಿ. ಓಕೆ, ಈ ಒಂದು ಲುಕ್ಕಲ್ಲಿ ವೈಕಿಂಗ್ಸ್ ಥರ ಇದ್ದೀನಿ.
ಮಳೆ ಮಾತ್ರ ಸಿಕ್ಕಾಬಟ್ಟೆ ಹೊಡಿತೈತೆ. ಇದೇ ಹಿಡ್ಲುಮನೆ ವಾಟರ್ಫಾಲ್ಸು. ಬ್ಯೂಟಿ. ಹುಡುಗರೆಲ್ಲ ಫೋಟೋಸು ವೀಡಿಯೋಸು ತೆಗಿತಾ ಇದ್ದಾರೆ. ನಂದೆಲ್ಲ ಆಯ್ತಪ್ಪ. ಬ್ಯೂಟಿಫುಲ್ ವಾಟರ್ಫಾಲ್ಸು, ಬ್ಯೂಟಿ. ಮಸ್ತ್ ಮಜಾ ಮಾಡಿದ್ದೀವಿ. ಒಂದೇನಂದರೆ ಇದರಲ್ಲಿ ಆಳ ಅನ್ನೋಂಥದ್ದು ಏನೂ ಇಲ್ಲ, ಮುಳುಗುವಂಥದ್ದು ಏನೂ ಇಲ್ಲ. ಬಟ್ ತಲೆ ಹೊಡ್ಕೊಳೋಂಥದ್ದು ಮಾತ್ರ ಖಂಡಿತ ಇದೆ. ತುಂಬ ಸ್ಲಿಪ್ಪರಿ ಇದೆ. ನಾವು ಹುಷಾರಾಗಿ ಆರಾಮಾಗಿ ಹತ್ತಿದ್ದೀವಿ. ಸೊ ನಾಟ್ ಟು ವರಿ, ಆರಾಮಾಗಿ ಬಂದು ಎಕ್ಸ್ಪ್ಲೋರ್ ಮಾಡ್ಬೋದು ನೀವು ಕೂಡ. ಒಂದು ತಪ್ಪು ಏನು ಮಾಡಿತ್ತಂದರೆ ರೈಡಿಂಗ್ ಗೇರ್ಸ್ ಹಾಕ್ಕೊಂಡು ಅದ್ರ ಮೇಲೆ ರೈನ್ಕೋಟ್ ಲೇಯರ್ ಎಲ್ಲ ಹಾಕ್ಕೊಂಡು ಟ್ರೆಕ್ ಮಾಡಿದ್ದೆ ಒಂದು ದೊಡ್ಡ ತಪ್ಪು. ಬೇಜಾನು ಟಯರ್ ಮಾಡಿಬಿಡ್ತು. ಬಟ್ ಇಟ್ಸ್ ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಹೋಗ್ತಾ ಇದ್ದೀವಿ, ಸಡನ್ನಾಗಿ ಅಡ್ಡಾಗೋದು. ಎಲ್ಲ ಗಾಡಿಗೂ ಅಡ್ಡಾಗ್ತಾಯಿದ್ರು ಬಿಡಿ, ನಾರ್ಮಲ್ ಚೆಕಿಂಗ್ ಅನಿಸುತ್ತೆ. ಎಲ್ಲ ಡಾಕ್ಯುಮೆಂಟ್ಸ್ ಕೊಡಿ ಹೆಂಗೆ ಅಂತ ಅಂದರು ಕಾನ್ಸ್ಟೇಬಲು. ತೊಗೊಂಡೋಗಿ DL ಮತ್ತು ಆರ್ ಸಿ ಕಾರ್ಡ್ ಕೊಟ್ಟೆ. ಇನ್ಶೂರೆನ್ಸ್ ಕೇಳಿದ್ರು. ನಾನು ಇನ್ಶೂರೆನ್ಸ್ ನನ್ನ ಹತ್ರ ಕಾಪಿ ಇಲ್ಲಪ್ಪ, ನಾನು ಡಿಜಿಲಾಕರಲ್ಲಿದೆ ಸರ್ ಅಂತಂದೆ. ಸರಿ ತೋರಿಸಿ ಅಂತಂದರು. ಡಿಜಿಲಾಕರ್ ಓಪನ್ ಮಾಡೋಣ ಅಂದರೆ ನನ್ನ ಹತ್ರ ಏನು ನೆಟ್ವರ್ಕ್ ಇಲ್ಲ. ಸೊ ಏನು ಮಾಡಿದೆ, ನೋಡ್ತಾ ಇದ್ದೆ ಫೋಟೋ ಯಾವ್ದಾನ ಇದೆಯಾ ಅಂತ. ಆ ಗ್ಯಾಪಲ್ಲಿ ಕೇಳಿದ್ರು, ಏನು ಸ್ಟೂಡೆಂಟ್ಸಾ ಸ್ಪೀಡಾಗಿ ಹೋಗ್ತಾಯಿದ್ದೀರಾ ಹಂಗೆ ಅಂತ. ಸರ್ ಸ್ಟೂಡೆಂಟ್ಸು ಆಗಿ ತುಂಬಾ ವರ್ಷಗಳಾಗೋಗಿದೆ ಅಂತ ಹೇಳಿದೆ. ನಗ್ತಾಯಿದ್ರು. ಆಮೇಲೆ ಹೇಳಿದೆ, ಈ ಥರ ಬೆಂಗಳೂರಲ್ಲಿ ಒಂದು ಕಂಪ್ನಿ IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಈಗ ಹಂಗೆ ಅಂತ. ಅದಾದಮೇಲೆ ಹೌದಾ ಸರಿ ಓಕೆ ಅಂದ್ಬಿಟ್ಟು, ಬೇಡ ಬಿಡಿ ತೋರಿಸೋದೇನು, ಅವ್ರಿಗೆಲ್ಲ ಬಂದು RC ಕಾರ್ಡ್ DL ತೋರ್ಸೋಕೆ ಹೇಳಿ, ನೀವು ಹೋಗಿ ಆಯಿತು ಅಂತಂದರು. ಸರಿ ಆಯಿತು ಅಂತ ಬಂದರೆ ನಮ್ಮ ಹುಡುಗ RC ಕಾರ್ಡೇ ತಂದಿಲ್ಲ. ಸರಿ ಆಮೇಲೆ ಫುಲ್ಲು ಗಾಬರಿ ಆಗ್ಬಿಟ್ಟಿದ್ದ. ಅಂದೆ ಯಾವುದೋ ಒಂದು ಫೋಟೋ ಕಾಪಿ ಇದ್ರೆ ಸಾಕಪ್ಪ, ಫೋಟೋ ತೋರಿಸು ಅಂದೆ. ಆವಾಗ ಫೋಟೋ ಹುಡುಕಿ ಫೋಟೋ ಕೊಟ್ಟ. ಇಲ್ಲಾಂದರೆ 500 ರೂಪಾಯಿ ಕಟ್ಟಬೇಕಾಗಿತ್ತು ಹಂಗೆ ಅಂತ ಹೇಳ್ತಾ ಇದ್ದ. ಸಮಯ ಬಂದು 7 ಗಂಟೆ ಕತ್ಲಾಗ್ತಾ ಬಂದಿದೆ. ಈಗ ಒಂದು 60 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದ್ದೀವಿ ಅನಿಸುತ್ತೆ ಶಿವಮೊಗ್ಗಗೆ. ಅಲ್ಲೋಗಿ ಇವತ್ತು ಸ್ಟೇ ಆಗಿ ನೆಕ್ಸ್ಟ್ ಡೇ ಬೆಂಗಳೂರಿಗೆ ಹೋಗೋದೇ. ಓಕೆ, ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಈ ವಿಡಿಯೋನ ಇಲ್ಲಿ ಗಂಟ ನೋಡಿದ್ದೀರಾ ಅಂದರೆ ಐ ಆಮ್ ರಿಯಲಿ ಥ್ಯಾಂಕ್ಫುಲ್ ಫಾರ್ ಯು. ಆಡಿಯೋ ಕ್ವಾಲಿಟಿ ಏನಾದರೂ ಇಶ್ಯೂ ಇದ್ದರೆ ದಯವಿಟ್ಟು ಇಗ್ನೋರ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ.